ಹಲೋ ಎವ್ರಿವನ್, ವೆಲ್ಕಮ್ ಬ್ಯಾಕ್ ಟು ಅವರ್ ಚಾನೆಲ್. ಇವತ್ತು ನಾವು ನನ್ನ ಮಗಳಿಗೆ ಬರ್ಡೇ ಸೆಲೆಬ್ರೇಟ್ ಮಾಡೋಕ್ಕೆ ಅಂತ ಎಲ್ಲೋ ಕರ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಬೋರ್ಡ್ ಆಗೋಕ್ಕೆ ಮುಂಚೆ ಟೈಮ್ ಇತ್ತು ಆ್ಯಂಡ್ ಬೆಳಗ್ಗೆ ಬೇಗ ಇದ್ದಿದ್ದರಿಂದ ಹೊಟ್ಟೆ ನೋಸಿತಾ ಇತ್ತು. ಬ್ರೇಕ್ಫಾಸ್ಟ್ ತಿನ್ನೋಣ ಅಂತ ಕೂತಿದ್ದೀವಿ. ನನ್ನ ಮಗಳು ಏನೋ ಡ್ರಾ ಮಾಡ್ಕೊಂಡು ಕೂತಿದ್ದಾಳೆ, ಅವ್ರಿಗೆ ಅದೇ ಟೈಮ್ ಪಾಸು, ಎಲ್ಲಾರು ಹೋಗೋವಾಗ ಡ್ರಾಯಿಂಗ್ ಮಾಡ್ಕೊಂಡು ಕೂರೋದು. ಇಲ್ಲಿ ನಾವೊಂದು ಮಿನಿ ಥಾಲಿ ಆರ್ಡರ್ ಮಾಡಿದ್ವಿ, ತಿಂದಾದಮೇಲೆ ಬೋರ್ಡ್ ಆಗಿದ್ದೀವಿ ಫ್ಲೈಟ್ಗೆ. ನನ್ನ ಮಗಳದ್ದು ಒಂದೆರಡು ಡಿಮ್ಯಾಂಡ್ಸ್ ಇತ್ತು, ಅದ್ರ ಮೇಲೆ ನಾವು ಈ ಡೆಸ್ಟಿನೇಷನ್ನ ಪಿಕ್ ಮಾಡಿದ್ವಿ. ಕೀಪ್ ವಾಚಿಂಗ್, ನಾವು ಎಲ್ಲಿ ಹೋಗ್ತಾ ಇದ್ದೀವಿ ಅಂತ. ಈ ಪ್ಲೇಸಿಗೆ ಅವಳು ಫಸ್ಟ್ ಟೈಮ್ ಬರ್ತಾ ಇರೋದು 5 ಇಯರ್ಸಲ್ಲಿ. ಸೊ ಅವಳು ಹೋಗ್ಬೇಕು ಅಂದಿದ್ದರಿಂದ ಬೀಚ್ ಇರೋ ಪ್ಲೇಸು, ಮತ್ತು ಶಿ ವಾಂಟೆಡ್ ಟು ಪ್ಲೇ ಇನ್ ಪೂಲ್. ಸೊ ವಿ ಕೇಮ್ ಟು ಗೋವಾ. ನಂದು ಚೈಲ್ಡ್ಹುಡ್ಡಿಂದ ಅಡಲ್ಟ್ಹುಡ್ವರೆಗೂ ಬರೀ ಗೋವಾಲೇ ಟ್ರಿಪ್ ಆಗಿರೋದು. ಸೊ ನಾನು ತುಂಬ ಸತಿ ನೋಡಿಬಿಟ್ಟಿದ್ದೀನಿ, ನನ್ನ ಮಗ್ಳಿಗೆ ಫಸ್ಟ್ ಟೈಮ್ ಕರ್ಕೊಂಬಂದಿರೋದು ಆ್ಯಂಡ್ ಫಸ್ಟ್ ಟೈಮ್ ನಾನು ಫ್ಲೈಟಲ್ಲಿ ಬಂದಿರೋದು. ಬೇರೆ ಟೈಮಲ್ಲೆಲ್ಲ ಬೈ ರೋಡ್ ಆರ್ ಟ್ರೇನೇ. ಇವತ್ತು ಅರೈವ್ ಆಗಿರೋದ್ರಿಂದ ಇವತ್ತೇ ಒಂದು ರೂಮ್ ಟೂರ್ ಕೊಟ್ಬಿಡೋಣ ಅಂತ ಕೊಡ್ತಾ ಇದ್ದೀನಿ. ಸೊ ದಿಸ್ ಇಸ್ ಅವರ್ ರೂಮ್, ನಾವು ಉಳ್ಕೊಂಡಿದ್ದು ಮ್ಯಾರಿಯಟ್ ಫೇರ್ಫೀಲ್ಡಲ್ಲಿ. ಈ ಹೋಟೆಲ್ ಏನಕ್ಕೆ ಬುಕ್ ಮಾಡಿದ್ದಂದರೆ ಇಟ್ಸ್ ಅ ವೆರಿ ಸ್ಮಾಲ್ ರೆಸಾರ್ಟ್ ಆ್ಯಂಡ್ ಪೂಲ್ ಪಕ್ಕನೇ ಇತ್ತು, ರೂಮ್ ಪಕ್ಕ. ಸೊ ವಿ ಹ್ಯಾಡ್ ಟೋಲ್ಡ್ ದೆಮ್ ವಿ ನೀಡ್ ಅವರ್ ರೂಮ್ ನೆಕ್ಸ್ಟ್ ಟು ದ ಪೂಲ್ ಅಂತ. ಏನಕ್ಕಂದರೆ ನನ್ನ ಮಗಳಿಗೆ ಪೂಲಲ್ಲಿ ತುಂಬ ಆಟ ಆಡಬೇಕು ಅಂತ ಆಸೆ ಇತ್ತು. ಸೊ ಅದಕ್ಕೋಸ್ಕರ ಪೂಲ್ನ ಪಕ್ಕ ಇರೋಂಥ ರೂಮ್ನೇ ನಾವು ಬುಕ್ ಮಾಡ್ಕೊಂಡಿದ್ವಿ. ಇಟ್ ವಾಸ್ ವೆರಿ ಕನ್ವೀನಿಯಂಟ್ ಆಟಾಡೋಕ್ಕೆ ಬಂದು ರೂಮಲ್ಲಿ ಚೇಂಜ್ ಮಾಡೋಕ್ಕೆ, ಸ್ನಾನ ಮಾಡೋಕ್ಕೆ, ಎಲ್ಲದಕ್ಕೂ. ಇಟ್ ವಾಸ್ ವೆರಿ ನೈಸ್, ವಿ ಹ್ಯಾಡ್ ಅ ವೆರಿ ಗ್ರೇಟ್ ಟೈಮ್. ನನ್ನ ಮಗಳು ಬಂದಿದ್ದ ದಿಸದಿಂದ ನಾವು ವಾಪಸ್ ಹೋಗೋ ದಿಸದವರೆಗೂ ಶಿ ವಾಸ್ ಇನ್ ದ ಪೂಲ್ ಓನ್ಲಿ. ಬಂದಿದ ತಕ್ಷಣ ನನ್ನ ಮಗಳು ಪೂಲಲ್ಲಿ ಆಟಾಡಿದ್ಲು. ಆಟಾಡಾದ್ಮೇಲೆ ಈವ್ನಿಂಗ್ ನಾವು ಸನ್ಸೆಟ್ ನೋಡೋಕ್ಕೆ ಅಂತ ಬೀಚ್ ಹತ್ರ ಹೋದ್ವಿ ಆ್ಯಂಡ್ ವಿ ಹ್ಯಾಡ್ ಲಿಟಲ್ ಫನ್ ಟೈಮ್ ದೇರ್ ಆ್ಯಂಡ್ ಹ್ಯಾಡ್ ಲಿಟಲ್ ಸ್ನ್ಯಾಕ್ಸ್ ಆ್ಯಂಡ್ ರಿಫ್ರೆಶ್ಮೆಂಟ್ಸ್. ಈ ಥರ ಇತ್ತು ನಮ್ಮ ಈವ್ನಿಂಗ್ ಹೋಗಿದ್ದ ದಿವಸ. ಈ ಬೀಚ್ ಅರೌಂಡ್ 4-5 minutes ವಾಕೆಬಲ್ ಡಿಸ್ಟೆನ್ಸಲ್ಲಿ ಇತ್ತು ರೆಸಾರ್ಟಿಂದ. ಸೊ ಇಟ್ ವಾಸ್ ವೆರಿ ಕನ್ವೀನಿಯಂಟ್ ಫಾರ್ ಅಸ್. ಬುಕ್ ಮಾಡೋಕ್ಕೆ ಮುಂಚೆ ಅದನ್ನು ನೋಡಿದ್ವಿ, ವಾಸ್ ದ ಬೀಚ್ ನಿಯರ್ ಬೈ ಅಂತ. ಸೊ ಬೀಚ್ 4-5 minutes ವಾಕ್ ಇರೋದ್ರಿಂದ ಇದನ್ನ ರೆಸಾರ್ಟ್ನ ನಾವು ಬುಕ್ ಮಾಡಿದ್ದು. ಸ್ವಲ್ಪ ಹೊತ್ತು ಇಲ್ಲೇ ಕೂತ್ಕೊಂಡು ಆ ವ್ಯೂನ ಎಂಜಾಯ್ ಮಾಡಿಕೊಂಡು ವಿ ಹ್ಯಾಡ್ ಅ ಗ್ರೇಟ್ ಟೈಮ್. ಸೊ ಐ ಆಮ್ ಎಂಡಿಂಗ್ ದಿಸ್ ವ್ಲಾಗ್ ಇಯರ್. ಇದಾದಮೇಲೆ ಒಂದು ಸ್ವಲ್ಪ ಪೂಲ್ ಟೈಮ್ ಮಾಡಿಕೊಂಡು ಆಮೇಲೆ ನಾವು ಡಿನ್ನರ್ ಮಾಡಿ ಮಲ್ಕೊಂಡ್ವಿ. ಸೊ ದಿಸ್ ವಾಸ್ ಅವರ್ ಡೇ 1 ಇನ್ ಗೋವಾ. ಹೋಪ್ ಯು